ಹಲೋ ಫ್ರೆಂಡ್ಸ್, ನಮಸ್ಕಾರ. ವೆಲ್ಕಮ್ ಟು ರೋಹಿತ್ ವಿಂಗ್ಸ್ ಆ್ಯಂಡ್ ಫೆದರ್ಸ್ ಯೂಟ್ಯೂಬ್ ಚಾನಲ್. ಇವತ್ತಿನ ಟಾಪಿಕ್ ಬಂದು ಲವ್ ಬರ್ಡ್ಸ್ ಬ್ರೀಡಿಂಗ್ ಸೆಟಪ್ ಹೆಂಗೆ ಮಾಡೋದು ಅಂತ. ಫಸ್ಟು ನಮ್ಮಲ್ಲಿರೋ ಬರ್ಡ್ಸು ಅಡಲ್ಟ್ ಅಲ್ವಾ ಅಂತ ಚೆಕ್ ಮಾಡ್ಕೋಬೇಕು, ಹೌದು ಅಲ್ವಾ ಅಂತ. ಮೇನ್ ಬ್ರೀಡಿಂಗ್ ಮಾಡೋಕ್ಕೆ ಲವ್ ಬರ್ಡ್ಸಿಗೆ ಮಿನಿಮಮ್ 6 months to 8 months ಆಗಿರಬೇಕು. 6 to 8 months ಆಗಿದ್ದರೆ ಕನ್ಫರ್ಮಾಗಿ ಅಡಲ್ಟ್ ಆಗಿರುತ್ತೆ ಬರ್ಡ್ಸು. ಆ ಥರದ ಬರ್ಡ್ಸ್ನ ನಾವು ಬ್ರೀಡಿಂಗಿಗೆ ಹಾಕ್ಕೊಳಕ್ಕೆ ಅನುಕೂಲ ಇರುತ್ತೆ ಮತ್ತು ಒಳ್ಳೆ ರಿಸಲ್ಟ್ ಬರುತ್ತೆ. 6 months ಒಳಗಡೆ ಇರೋ ಬರ್ಡ್ಸು ಬ್ರೀಡಿಂಗ್ ಹಾಕ್ಕೊಂಡ್ರೆ ಸರಿ ಆಗಲ್ಲ, ಮತ್ತು ಬರ್ಡ್ಸು ಸರಿಯಾಗಿ ಗ್ರೋತ್ ಆಗಿರಲ್ಲ, ಮರಿಗಳು ಸರಿಯಾಗಿ ಗ್ರೋತ್ ಆಗಿ ಬರೋಲ್ಲ, ಚೆನ್ನಾಗಿ ಬರೋಲ್ಲ, ಮತ್ತು ಇನ್ಫರ್ಟಿಲಿಟಿ ಎಗ್ಸ್ ಬರುತ್ತೆ ಜಾಸ್ತಿ. ನೆಕ್ಸ್ಟು ಮೇಲ್ ಫಿಮೇಲ್ ಕನ್ಫರ್ಮ್ ಇದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು. ಪಕ್ಕಾ ಕನ್ಫರ್ಮ್ ಆಗಿ ಮೇಲ್ ಫೀಮೇಲ್ ಇದ್ದರೆ 100% ಬ್ರೀಡಿಂಗ್ ಆಗೇ ಆಗುತ್ತೆ. ಮೇಲ್ ಹೇಗೆ ಐಡೆಂಟಿಫೈ ಮಾಡೋದು ಅಂತಂದರೆ, ಆ್ಯಕ್ಚುಲಿ ಮೇಲ್ಸು ಕೊಕ್ಕು ಮೇಲೆ ಫುಲ್ ಸರೌಂಡಿಂಗ್ ಬ್ಲೂ ಕಲರ್ ಇರುತ್ತೆ ನೋಡಿ. ಇಲ್ಲಿ ಈ ಫುಡ್ ತಿನ್ನೋ ಕೊಕ್ಕಿದೆಯಲ್ಲ, ಅದ್ರ ಮೇಲೆ ಹೋಲ್ಸ್ ಇದೆಯಲ್ಲ ಉಸಿರಾಡೋಕ್ಕೆ, ಅದ್ರ ಸರೌಂಡಿಂಗ್ ಫುಲ್ ಎಲ್ಲ ಬ್ಲೂಯಿಶ್ ಆಗಿದೆ ನೋಡಿ, ಫುಲ್ಲು ಬ್ಲೂಯಿಶ್ ಆಗಿದೆ. ಇದು ಕನ್ಫರ್ಮ್ ಮೇಲು ಅಂತ. ವೈಟ್ ಮತ್ತು ಯೆಲ್ಲೋದಲ್ಲಿ ಸ್ವಲ್ಪ ಬ್ಲೂಯಿಶ್ ಕಮ್ಮಿ ಬರುತ್ತೆ. ಪ್ಯೂರ್ ವೈಟು, ಪ್ಯೂರ್ ಯೆಲ್ಲೋ ಕಲರಲ್ಲಿ ಸ್ವಲ್ಪ ವೈಟಿಶ್ ಮೀನ್ಸ್ ಪಿಂಕಿಶಲ್ಲಿರುತ್ತೆ. ಅದು ಪೂರ್ತಿ ಡಾರ್ಕ್ ಬ್ಲೂ ಬರೋದು ಕಮ್ಮಿ. ಮತ್ತು ಫೀಮೇಲ್ ಹೇಗೆ ಐಡೆಂಟಿಫೈ ಮಾಡೋದು, ಅಡಲ್ಟ್ ಫೀಮೇಲೆಲ್ಲ ಆಲ್ಮೋಸ್ಟು ರೆಡ್ಡಿಶಲ್ಲಿರುತ್ತೆ, ಬ್ರೌನ್ ಕಲರಲ್ಲಿ. ತೋರಿಸ್ತೀನಿ ನೋಡಿ. ಈಗ ಒಂದು ಬರ್ಡ್ ಫೀಮೇಲ್ ಹಿಡ್ಕೊಂಡು ತೋರಿಸ್ತೀನಿ. ಆಲ್ಮೋಸ್ಟ್ ಎಲ್ಲ ಫುಲ್ಲು ಬ್ರೌನಿಷ್ ಅಥವಾ ವೈಟಲ್ಲಿರುತ್ತೆ. ಈ ಫುಲ್ ವೈಟ್ ಇದೆ ಅಂದರೆ ಆಲ್ಮೋಸ್ಟ್ ಅಡಲ್ಟ್ ಆಗಿದೆ ಅಂದೆ. ಬ್ರೌನಿಷ್ ಬಂತು ಅಂತಂದರೆ ಆಲ್ರೆಡಿ ಬರ್ಡ್ಸು ಪೇರ್ ಜೊತೆ ಆಲ್ರೆಡಿ ಪೇರ್ ಆಗಿರುತ್ತೆ, ಅಥವಾ ಮೊಟ್ಟೆಗೆ ಬಂದಿರುತ್ತೆ, ಅಥವಾ ಇಲ್ಲ ಮೊಟ್ಟೆ ಇಟ್ಟಿರುತ್ತೆ. ಬ್ರೌನಿಷ್ ಆಗಿದ್ದರೆ ವೈಟ್ ಇದೆ ಅಂತಂದರೆ ಆಲ್ಮೋಸ್ಟ್ ಅಡಲ್ಟ್ ಆಗಿದೆ ಅಂತ ಬರ್ಡ್ಸು. ಈಗ ಮೇಲ್ ಫೀಮೇಲ್ ಕನ್ಫರ್ಮ್ ಆದಮೇಲೆ ನಾವು ಯಾವ ಕೇಜಲ್ಲಿ ಬ್ರೀಡ್ ಮಾಡಬೇಕು ಅಂತ ಇರ್ತೀವಿ, ಆ ಕೇಜಲ್ಲಿ ಮೇಲ್ನ ತಂದು ಬಿಡಿ. ಒಂದು 15 to 20 days ಸಿಂಗಲ್ ಆಗಿರಲಿ ಮೇಲು, ಆಮೇಲೆ ಫೀಮೇಲ್ ತಂದು ಬಿಡಂತ್ರಿ. ಫಸ್ಟ್ ಏನಾದರೂ ಫೀಮೇಲ್ ಇರೋ ಜಾಗಕ್ಕೆ ಯಾವತ್ತೂ ಮೇಲ್ ತಗೊಂಡೋಗಿ ಬಿಡಬೇಡಿ. ಫೀಮೇಲ್ ಡಾಮಿನೆಂಟ್ ಇರೋದ್ರಿಂದ ಮೇಲ್ನ ಕಚ್ಚೋ ಚಾನ್ಸಸ್ಸು ಅಥವಾ ಎದುರಿಸೋ ಚಾನ್ಸಸ್ ಇರುತ್ತೆ. ಯಾವತ್ತೂ ಮೇಲಿರೋ ಜಾಗಕ್ಕೆ ಫೀಮೇಲ್ ತಂದುಬಿಡಿ. ಒಂದು 20 days ಮೇಲ್ ಸಿಂಗಲ್ ಆಗಿರಲಿ ಒಂದೇ ಕೇಜಲ್ಲಿ, ಅಂದರೆ ಯಾವ ಕೇಜಲ್ಲಿ ಬ್ರೀಡ್ ಮಾಡ್ತೀವಿ ಆ ಕೇಜಲ್ಲಿರಲಿ. ಆಮೇಲೆ ಒಂದು 20 days ಆದಮೇಲೆ ಫೀಮೇಲ್ ತಂದು ಬಿಡಿ ಆ ಜಾಗಕ್ಕೆ. ಒಂದು ವೀಕ್ ಅಥವಾ ಒಂದು 15 days ಒಳಗೆ ಪೇರ್ ಆಗುತ್ತೆ. ಫುಡ್ ಎಕ್ಸ್ಚೇಂಜ್ ಮಾಡೋದು, ತಲೆ ಸವರೋದು ಎಲ್ಲ ಮಾಡ್ತವೆ ಪೇರ್ಗಳು. ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಕೇಜ್ ಮಿನಿಮಮ್ ಸೈಜು 1.5 feet ಅಗಲ ಇರಬೇಕು. ಮೀನ್ಸ್ 18 inch ಅಗಲ ಇರಬೇಕು. ಹೈಟ್ 1 feet, ಫ್ರಂಟ್ ಟು ಬ್ಯಾಕ್ ಸೈಡು 1 feet, ಇಷ್ಟಿರಬೇಕು. ಮಿನಿಮಮ್ 1.5 feet ಅಗಲ ಆದರೂ ಇರಬೇಕು ಕೇಜ್ಗೆ, ಬರ್ಡ್ಸ್ಗೆ ಫ್ರೀ ಫ್ಲೈ ಮಾಡಿಕೊಂಡು ಎಲ್ಲ ಇರೋಕ್ಕೆ. ಅದಕ್ಕಿಂತ ಸಣ್ಣದಾದರೆ ತುಂಬ ಕಂಜೆಸ್ಟೆಡ್ ಆಗುತ್ತೆ. ನೀವು ಮಿನಿಮಮ್ 1.5 feet ಕೇಜ್ ಇತ್ತು ಅಂದರೆ ಅದರಲ್ಲಿ ಮಡಿಕೆ ಆದರೂ ಕಟ್ಬೋದು, ಅಥವಾ ಸೈಡಲ್ಲಿ ಬ್ರೀಡಿಂಗ್ ಬಾಕ್ಸ್ ಆದರೂ ಹಾಕ್ಬೋದು. ಈ ಕೇಜ್ ಸೈಜ್ ಮಾತ್ರ ಇದಕ್ಕಿಂತ ಕಮ್ಮಿ ಹಾಕಬೇಡಿ. ಮಿನಿಮಮ್ 1.5 feet ಅಗಲ ಇರಲಿ. ನೆಕ್ಸ್ಟು ಬರ್ಡ್ಸ್ ಪೇರ್ ಆಗಿದೆ ಅಂತ ನಿಮ್ಗೆ ಅನಿಸಿದ ಮೇಲೆ ಫೀಮೇಲ್ನ ಮೇಲ್ ಜೊತೆ ಬಿಟ್ಟು ಒಂದು 15 days ಆದಮೇಲೆ ಬಾಕ್ಸ್ ಅಥವಾ ಮಡಿಕೆ ಕಟ್ಟಿ ಯಾವುದಾದ್ರೂ ಒಂದು ಓಕೆ. ಮಡಿಕೆಯಲ್ಲಿ ಸ್ವಲ್ಪ ಡಿಸ್ಅಡ್ವಾಂಟೇಜಸ್ ಇದೆ, ಬಾಕ್ಸಲ್ಲಾದರೆ ಅನುಕೂಲ ಆಗುತ್ತೆ. ಎಲ್ಲ ಮೊಟ್ಟೆನೂ ಫರ್ಟಿಲಿಟಿ ಬರುತ್ತೆ. ಅಂದರೆ ಈ ಥರ ಟ್ರೇ ಇರಬೇಕು, ಹಿಂಗೆ ಕರುಡಿರೋ ಅಂಥದ್ದು. ಅದರಲ್ಲಿ ನಿಮಗೆ ಎಷ್ಟೇ ಮೊಟ್ಟೆ ಇಟ್ಟರು ಎಲ್ಲ ಫರ್ಟಿಲಿಟಿ ಬರುತ್ತೆ, ಎಲ್ಲ ಮರಿಗಳು ಸೇವ್ ಆಗುತ್ತೆ ಬಾಕ್ಸಲ್ಲಾದರೆ. ಮತ್ತೊಂದು ಪಾಯಿಂಟು, ಬಾಕ್ಸ್ ಅಥವಾ ಮಡಿಕೆನ ಬರ್ಡ್ಸ್ ಪೇರ್ ಆಗೋಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಹಾಕಬೇಡಿ. ಬರ್ಡ್ಸ್ ಬಿಟ್ಟ ತಕ್ಷಣವೇ ಮಡಿಕೆ ಕಟ್ಟೋದು ಅಥವಾ ಬಾಕ್ಸ್ ಹಾಕೋದು ಅದು ಮಾಡಬೇಡಿ. ಆ ಥರ ಮಾಡಿದರೆ ಬ್ರೀಡಿಂಗ್ ಸ್ವಲ್ಪ ಲೇಟ್ ಆಗುತ್ತೆ. ಯಾಕಂದರೆ ಒಂದೊಂದು ಬರ್ಡ್ಸು ಬೆಚ್ಚಗೆ ಕುತ್ಕೊಳಕ್ಕೆ ಕುತ್ಕೊಂಡ್ಬಿಡ್ತವೆ ಬಾಕ್ಸಲ್ಲಿ ಅಥವಾ ಮಡಿಕೆಯಲ್ಲಿ, ಆಮೇಲೆ ಬ್ರೀಡ್ ಮಾಡೋದು ಲೇಟ್ ಮಾಡುತ್ತೆ. ಅದಕ್ಕೋಸ್ಕರ ಎಲ್ಲ ಬರ್ಡ್ಸ್ ಪೇರ್ ಆದಮೇಲೆ ನೀವು ಬಾಕ್ಸ್ ಕಟ್ಟಿ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ.